ಮೆಗಾ ಹರಾಜು ಪ್ರಕ್ರಿಯೆಗೆ ಸಿದ್ಧತೆಗಳು ನಡೆಯುತ್ತಿವೆ. ಈ ಹಿನ್ನೆಲೆಯಲ್ಲಿ ಫ್ರಾಂಚೈಸಿಗಳು ಯಾರನ್ನ ಉಳಿಸಿಕೊಳ್ಳಬೇಕು, ಯಾವೆಲ್ಲ ಆಟಗಾರರನ್ನ ಕೈಬಿಡಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಮುಳುಗಿವೆ. ಅದರಲ್ಲಿ ನಮ್ಮ RCB ಕೂಡ ಹೊರತಾಗಿಲ್ಲ. 2024 IPL RCB ಪ್ಲೇ ಆಫ್ ಪ್ರವೇಶ ಮಾಡಿತ್ತು. ಸತತ 7 ಪಂದ್ಯಗಳಲ್ಲಿ ಸೋತು ಕೆಟ್ಟ ದಾಖಲೆಯನ್ನ ಬರೆದಿದ್ದ ಫಾಫ್ ನೇತೃತ್ವದ ಡುಪ್ಲೆಸಿಸ್ ತಂಡ ಕೊನೆಗೆ ಸತತ 8 ಪಂದ್ಯಗಳನ್ನ ಗೆದ್ದು ಪ್ಲೇ ಆಫ್ ಪ್ರವೇಶ ಮಾಡಿತ್ತು. ಮೆಗಾ ಹರಾಜಿನಲ್ಲಿ RCB 3 ಪ್ರಮುಖ ಆಟಗಾರರನ್ನ ಉಳಿಸಿಕೊಳ್ಳಬಹುದು ಎಂದು ಹೇಳಲಾಗುತ್ತಿದೆ. ಅವರು ಯಾರು ಅನ್ನೋದು ವಿವರ ಈಗ ಕೊಡ್ತಾ ಹೋಗ್ತೇವೆ. ಮೊದಲನೇದಾಗಿ ಮೊಹಮ್ಮದ್ ಸಿರಾಜ್, RCB ತಂಡದ ಜನಪ್ರಿಯ ಬೌಲರ್ ಸಿರಾಜ್. ವಿರಾಟ್ ಕೊಹ್ಲಿ ಹೊರತುಪಡಿಸಿದ್ರೆ ಸಿರಾಜ್ ಅವರನ್ನ RCB ಹೆಚ್ಚು ನಂಬುತ್ತದೆ. ಜೊತೆಗೆ ಇವರು ಟೀಮ್ ಇಂಡಿಯಾದ ಎಲ್ಲ ಫಾರ್ಮ್ಯಾಟ್ಗಳನ್ನ ಆಡ್ತಾ ಇದ್ದಾರೆ. ಹೀಗೆ ಆಡ್ತಾ ಇರುವಂತಹ ಸಕ್ರಿಯ ಆಟಗಾರ ಹಿನ್ನೆಲೆಯಲ್ಲಿ ಸಿರಾಜ್ ಅವರನ್ನ ಕೈ ಬಿಟ್ಟು RCB ತಪ್ಪು ಮಾಡಲ್ಲ ಎನ್ನಲಾಗ್ತಾ ಇದೆ. ಎರಡನೇದಾಗಿ ಫಾಫ್ ಡುಪ್ಲೆಸಿಸ್. ಸದ್ಯದ ಮಾಹಿತಿ ಪ್ರಕಾರ ಫಾಫ್ ಡುಪ್ಲೆಸಿಸ್ ಅವರನ್ನ RCB ಉಳಿಸಿಕೊಳ್ಳಲಿದೆಯಂತೆ. RCB ಡುಪ್ಲೆಸಿಸ್ಗೆ ಗೇಟ್ ಪಾಸ್ ನೀಡಲಿದೆ ಎಂಬ ವರದಿಗಳು ಹರಿದಾಡ್ತಾ ಇದ್ವು, ಸುದ್ದಿಗಳು ಹರಿದಾಡ್ತಾ ಇದ್ವು. ಆದರೆ ಇದೀಗ ಅಚ್ಚರಿ ಎನ್ನುವಂತೆ ಡುಪ್ಲೆಸಿಸ್ RCB ನಾಯಕರಾಗಿಯೇ ಮುಂದುವರೆಯಲಿದ್ದಾರೆ ಎನ್ನಲಾಗುತ್ತಿದೆ. ಪವರ್ಫುಲ್ ಆರಂಭಿಕ ಆಟಗಾರರಾಗಿರುವ ಪಾಪ್ ವಿರಾಟ್ ಕೊಹ್ಲಿ ಕ್ಯಾಪ್ಟನ್ಸಿ ತೊರೆದ ಮೇಲೆ ನಾಯಕತ್ವದ ಪಟ್ಟ ಕಟ್ಟಲಾಗಿದೆ. ಇವರನ್ನ ಉಳಿಸಿಕೊಂಡು ಬಲಿಷ್ಠ ತಂಡ ಕಟ್ಟುವ ಲೆಕ್ಕಾಚಾರದಲ್ಲಿ RCB ಇದೆ. ಮೂರನೆಯದಾಗಿ ವಿರಾಟ್ ಕೊಹ್ಲಿ. ಇವರನ್ನ RCB ಕೈ ಬಿಡುವ ಯಾವುದೇ ಚಾನ್ಸ್ ಇಲ್ಲ. RCB ತಂಡದ ಬೆನ್ನೆಲುಬು ಆಗಿರುವ ವಿರಾಟ್ ಕೊಹ್ಲಿಯನ್ನ RCB ರಿಟೈರ್ ಮಾಡಿಕೊಳ್ಳಲಿದೆ. ಇನ್ನಷ್ಟು ಸುದ್ದಿಗಳೊಂದಿಗೆ ತಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಹೇ ಸೀತಾರಾಮ್. ಇದು ಸತ್ಯದ ಕೈಗನ್ನಡಿ.